ನಾಯಿ ಮರಿ ಮತ್ತು ಬೆಕ್ಕಿನ ಮರಿ. ಒಮ್ಮೆ ಒಂದು ದೊಡ್ಡ ಅರಣ್ಯದಲ್ಲಿ ಒಂದು ನಾಯಿ ಮರಿಯೂ ಒಂದು ಬೆಕ್ಕಿನ ಮರಿಯೂ ಇದ್ದವು. ನಾಯಿ ಮರಿಯ ಹೆಸರು ರಾಜು. ಅದು ದೊಡ್ಡದಾದ ಕಂದು ಬಣ್ಣದ ತುಪ್ಪಳವುಳ್ಳ, ಯಾವಾಗಲೂ ಗಟ್ಟಿಯಾಗಿ ಬೊಗಳುತ್ತಿದ್ದ ಗಟ್ಟಿಮುಖದ ಮರಿ. ಬೆಕ್ಕಿನ ಮರಿಯ ಹೆಸರು ಮಿನಿ. ಅದು ಸಣ್ಣದಾದ ಬಿಳಿ ಕಪ್ಪು ತುಪ್ಪಳವುಳ್ಳ, ಮೃದುವಾಗಿ ಮ್ಯಾವ್ ಮ್ಯಾವ್ ಎಂದು ಕರೆಯುತ್ತಿದ್ದ ಚುರುಕಾದ ಮರಿ. ಅರಣ್ಯದಲ್ಲಿ ಎಲ್ಲ ಪ್ರಾಣಿಗಳು ರಾಜುವನ್ನು ಭಯಪಡುತ್ತಿದ್ದವು. ಅದು ಬೊಗಳಿದರೆ ಎಲ್ಲರೂ ನಡುಗುತ್ತಾರೆ ಎಂದು ಕಿರು ಪ್ರಾಣಿಗಳು ಗುಸುಗುಸು ಮಾತಾಡಿಕೊಳ್ಳುತ್ತಿದ್ದವು. ಆದರೆ ಮಿನಿಯನ್ನು ಯಾರೂ ಗಮನಿಸುತ್ತಿರಲಿಲ್ಲ. ಅದು ತನ್ನ ಸಣ್ಣ ದೇಹದಲ್ಲಿ ಮರದಿಂದ ಮರಕ್ಕೆ ಜಿಗಿಯುತ್ತಾ, ಚಿಟ್ಟೆಗಳನ್ನು ಹಿಂಡುತ್ತಾ ಆಟವಾಡುತ್ತಿತ್ತು. ಒಂದು ದಿನ ದೊಡ್ಡ ಗುಡುಗುಂಟಿದ್ದಂತೆ ಮಳೆ ಬಂತು. ಆಕಾಶ ಕಪ್ಪಾಗಿ ಗಾಳಿ ಗುಮೆ ಎಂದು ಬೀಸತೊಡಗಿತು. ಎಲ್ಲ ಮರಿಗಳು ತಮ್ಮ ತಮ್ಮ ಗೂಡುಗಳಿಗೆ ಓಡಿದವು. ರಾಜು ತನ್ನ ಗುಹೆಯಲ್ಲಿ ಕುಳಿತು, ನಾನು ದೊಡ್ಡವನು, ಯಾರಿಗೂ ಭಯವಿಲ್ಲ ಎಂದು ಗರ್ವದಿಂದ ಬೊಗಳತೊಡಗಿತು. ಆದರೆ ಮಿನಿ ತನ್ನ ಗೂಡು ಕಳೆದುಕೊಂಡು ಮಳೆಯಲ್ಲಿ ನೆನೆದು ನಡುಗುತ್ತಾ ಓಡಾಡುತ್ತಿತ್ತು. ರಾಜು ಮಿನಿಯನ್ನು ನೋಡಿ ನಕ್ಕಿತು. ನೀನು ಸಣ್ಣವಳು, ದುರ್ಬಲಳು, ನೋಡು, ನನ್ನಂತೆ ದೊಡ್ಡ ಗುಹೆ ಇಲ್ಲವೇ ಎಂದು ಹೇಳಿ ತನ್ನ ಬಾಲ ಅಲ್ಲಾಡಿಸಿತು. ಮಿನಿ ಮೌನವಾಗಿ ನಿಂತು ಮಳೆಯಲ್ಲಿ ತನ್ನ ಕಣ್ಣುಗಳನ್ನು ಒರೆಸಿಕೊಂಡು ಹೇಳಿತು, ದೊಡ್ಡದಿದ್ದರೆ ಮಾತ್ರ ಗೆಲುವಲ್ಲ ರಾಜು, ಚಾಲಾಕಿಯೂ ಬೇಕು. ಆ ರಾತ್ರಿ ಮಳೆ ನಿಂತ ನಂತರ ಅರಣ್ಯಕ್ಕೆ ಒಂದು ದೊಡ್ಡ ಹುಲಿಯೊಂದು ಬಂದಿತು. ಹುಲಿ ಆಕಳಿಯಿಂದ ಗುರ್ರೆಂದು ಗರ್ಜಿಸುತ್ತಾ ಎಲ್ಲೆಡೆ ತಿರುಗಾಡುತ್ತಿತ್ತು. ರಾಜು ತನ್ನ ಗುಹೆಯಿಂದ ಹೊರಬಂದು ಬೊಮ್ ಬೊಮ್ ಎಂದು ಗಟ್ಟಿಯಾಗಿ ಬೊಗಳಿತು. ಹುಲಿ ರಾಜುವಿನ ಕಡೆಗೆ ಓಡಿಬಂದಿತು. ರಾಜು ಓಡಿ ತಪ್ಪಿಸಿಕೊಳ್ಳಲು ಯತ್ನಿಸಿತು, ಆದರೆ ಅದರ ದೊಡ್ಡ ದೇಹಕ್ಕೆ ವೇಗ ಕಡಿಮೆ. ಹುಲಿ ಹಿಂದೆ ಬಿದ್ದಿತು. ಅಷ್ಟರಲ್ಲಿ ಮಿನಿ ಮರದ ಮೇಲೆ ಹತ್ತಿ ಒಂದು ದೊಡ್ಡ ಕಲ್ಲನ್ನು ತಳ್ಳಿತು. ಕಲ್ಲು ಗುಂಡಿಯಂತೆ ಉರುಳಿ ಹುಲಿಯ ಮೇಲೆ ಬಿದ್ದಿತು. ಹುಲಿ ನೋವಿನಿಂದ ಗರ್ಜಿಸಿ ಓಡಿಹೋಯಿತು. ರಾಜು ಬೆಚ್ಚಿ ನಿಂತು ಮಿನಿಯನ್ನು ನೋಡಿತು. ನೀನು ನನ್ನನ್ನು ಉಳಿಸಿದೆಯಾ? ಮಿನಿ ನಗುತ್ತಾ ಹೇಳಿತು, ದೊಡ್ಡವನೇ ಗೆಲುವಲ್ಲ, ಒಟ್ಟಾಗಿ ನಿಂತರೆ ಮಾತ್ರ ಗೆಲುವು. ಬಾ, ನನ್ನೊಡನೆ ಆಟವಾಡು. ಅಂದಿನಿಂದ ರಾಜು ಮತ್ತು ಮಿನಿ ಅತ್ಯಂತ ಒಳ್ಳೆಯ ಸ್ನೇಹಿತರಾದರು. ರಾಜು ತನ್ನ ಗಟ್ಟಿ ಬೊಗಳುವಿಕೆಯಿಂದ ದುಷ್ಟ ಪ್ರಾಣಿಗಳನ್ನು ದೂರವಿಡುತ್ತಿದ್ದರೆ ಮಿನಿ ತನ್ನ ಚಾಲಾಕಿಯಿಂದ ಸಮಸ್ಯೆಗಳನ್ನು ಬಗೆಹರಿಸುತ್ತಿತ್ತು. ಅರಣ್ಯದ ಎಲ್ಲ ಪ್ರಾಣಿಗಳು ಅವರ ಸ್ನೇಹವನ್ನು ಮೆಚ್ಚಿಕೊಂಡವು. ನೀತಿ, ಬಲವೂ ಬುದ್ಧಿಯೂ ಒಟ್ಟಿಗೆ ಇದ್ದರೆ ಯಾವ ಸಂಕಷ್ಟವೂ ದಾಟಲಾಗದಲ್ಲ.